ಗುರು ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಾವಿವಾಗ ಇದ್ದೀವಿ ಮುಂಬೈ. ಬಾರೋ ಅಪರೂಪದ ಮುಳ್ಳಂದಿ ಬಾಬಾ. ಗುರುವೇ ನಮಸ್ಕಾರ. ಡ್ರೀಮ್ ಗುರುಗೆ ಸ್ವಾಗತ. ನಾವಿದ್ದೀವಿ ಮುಂಬೈ ಸಿಟಿಲಿ ತಾಜ್ ಹೋಟೆಲ್ ಮುಂದೆ. ಅದರ ಬತ್ತಕನೇ ನಮ್ಗೆ ಅರಬ್ಬಿ ಸಮುದ್ರ ಅದ. ಅರಬ್ಬಿ ಸಮುದ್ರ ನೋಡಿಕೊಂಡು ನಾವು ಅರಬ್ಬಿ ಸಮುದ್ರದಾಗ ಎಲಿಫೆಂಟ್ ಗುಹೆ, ಆನೆಗಳ ಗುಹೆಗೆ ಕರ್ಕೊಂಡು ಹೋಗ್ತೀನಿ ನಿಮ್ಮ. ನಾನು ಹಿಂದ್ಗಡೆ ಕಾಣಿಸ್ತದೆ ನೋಡ್ರಿ, ಅದೇ ಗೇಟ್ ವೇ ಆಫ್ ಇಂಡಿಯಾ, ಮುಂಬೈನ ಗೇಟ್ ವೇ ಆಫ್ ಇಂಡಿಯಾ. ಅದ್ರ ಬತ್ತಕ್ಕೆ ಹೋಗಿ ತೋರಿಸ್ತೀನಿ ನಿಮ್ಗೆ. ಆಮೇಲೆ ಅದ್ರ ಬತ್ತಕನೇ ಹಡಗು ನಿಂತಿರ್ತಾವ, ಅಲ್ಲಿಂದ 260 ರೂಪಾಯಿ ಕೊಟ್ರೆ ನಮ್ಗೆ ಬರೀ ಎಲಿಫೆಂಟ್ ಕೇವಿಗೆ ಕರ್ಕೊಂಡು ಹೋಗ್ತಾರ. ಹಂಗೆ ನಾವು ನಮ್ಮಿಂದ ಇನ್ನೊಂದು ಕಾಣಿಸ್ತೀವಿ ನೋಡ್ರಿ, ಅದು ತಾಜ್ ಹೋಟ್ಲು ತುಂಬ ಭಾಳ ಲಕ್ಸರಿ ಐತೆ. ಅಂದ್ರೆ ಅದ್ರ ಬೆಳ್ಳಿ ಬಂಗಾರ ಇಟ್ಟು ಕೊಡ್ತಾರಂತೇನಿಲ್ಲ, ಅದ್ರ ತಕ್ಕನಂಗೆ ಇರ್ತೈತೆ. ಗುರುವೇ ನಾವಿವಾಗ ಒಳಗಡೆ ಹೋಗೋಣ. ಆ ಒಂದು ಗೇಟ್ ವೇ ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು ಇಂಡಿಯಾನ ನೋಡೋಣ ಹತ್ರದಿಂದ. ಆದರೆ 20ನೇ ಶತಮಾನದಲ್ಲಿ ಇದನ್ನ ನಿರ್ಮಾಣ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. 1911ರಲ್ಲಿ ಡಿಸೆಂಬರ್ ವೆಲ್ಲಿಂಗ್ಟನ್ ಫೌಂಟೇನ್ ಹತ್ರ ಸ್ಟ್ರ್ಯಾಂಡ್ ರೋಡ್ನಲ್ಲಿ ಭಾರತಕ್ಕೆ ಭೇಟಿ ನೀಡಿರೋಂಥ ಮೊದಲ ಬ್ರಿಟಿಷ್ ದೊರೆ ಕಿಂಗ್ ಜಾರ್ಜ್ ವಿ ಅನ್ನೋರು ಒಂದು ನೆನಪಿಗೆ ಕಟ್ಟಿರೋಂಥದ್ದು. ಅದ್ರ ಮುಂದೆನೇ ಇದೀವಿ ನೋಡಿ, ಅದೇ ಇದು. ಈ ವಾಸ್ತುಶಿಲ್ಪದ ಪ್ರಕಾರ ಈ ಗುಜರಾತ್ನ ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪ ಪ್ರಕಾರ ಕಟ್ಟಿರೋಂಥದ್ದು ನೋಡ್ರಿ, ಹಿಂಗೆ ಕಾಣಿಸ್ತೈತೆ. ಈ ಕಣ್ಣಲ್ಲಿ ಇನ್ನೀ ಏನೇನು ನೋಡ್ಬೇಕು ಕಾಣೆ. ಗುರುವೇ ನಾವಿವಾಗ ಸಮುದ್ರಯಾನ ಮಾಡೋಕೆ ಹೋಗ್ತಿದ್ದೀವಿ. ಎಲ್ಲರೂ ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ಯಾಕಪ್ಪ ಅಂದರೆ ಈ ವಿಡಿಯೋ ಭಾಳಷ್ಟು ಸುಂದರವಾದ ಒಂದು ವಾತಾವರಣ, ಸಮುದ್ರದಲ್ಲಿರುವಂಥ ಒಂದು ವೆದರ್ನ ತೋರ್ಸೋಕೆ ಹೊರಟಿದ್ದೀನಿ. ಈ ಅರಬ್ಬಿ ಸಮುದ್ರನ ನೋಡೋಣಂತೆ. ಆ ಸಮುದ್ರದಲ್ಲಿ 4 ತಾಸು ಜರ್ನಿ ಮಾಡ್ತೀವಿ ನಾವು. 4 ಆ ಒಂದು ಗುಹೆನ ತೋರಿಸ್ತೀನಿ, ಆನೆಯ ಗುಹೆ.
ಇಂಡಿಯಾ ಗೇಟಿಂದ ನಾವು ಇವಾಗ ಹಡಗಲ್ಲಿ ಸಮುದ್ರ ಯಾನ ಮಾಡ್ಕೊಂಡು ಇವಾಗ ತಾನೇ ನಾವು ಎಲಿಫೆಂಟ್ ಗುಹೆಗೆ ಹೋಗ್ತಾ ಇದೀವಿ. ಬನ್ನಿ ಮುಂದೆ ಹೋಗ್ತಾ ನಿಮಗೆ ಎಲಿಫೆಂಟ್ ಗುಹೆನ ತೋರಿಸ್ತೀನಿ. ಸಖತ್ತಾಗಿದೆ ವ್ಯೂ ಮಾತ್ರ ಗುರು. ಇಲ್ಲಿ ಒಂಥರ ಫಾರೆಸ್ಟ್ ಥರ ಇದೆ, ಒಂದು ಬೆಟ್ಟದಲ್ಲಿ ಆ ಎಲಿಫೆಂಟ್ ಗುಹೆ ಇರೋದು. ಹಾಗಾಗಿ ಆ ಎಲಿಫೆಂಟ್ ಗುಹೆಗೆ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅದ್ರ ಪಕ್ಕದಲ್ಲೇ ಸಮುದ್ರದಿಂದನೇ ನಾವು ಬಂದಿರೋದು. ಈ ಅರಬ್ಬಿ ಸಮುದ್ರ ಏನೈತಲ್ಲ, ಆ ಅರಬ್ಬಿ ಸಮುದ್ರದಾಗಿಂದನೇ ಹಡಗು ಬರುತ್ತೆ. ನಮ್ಗೆ ಅಲ್ಲಾಸಿ ನಡ್ಕೊಂಡು ಹಿಂಗಾಸಿ ಬಂದ್ವಿ ಗುರು ಇಲ್ಲಿಗೆ. ಈಗ ಇಲ್ಲಿಗೂ ಒಂದು ಟ್ರೈನ್ ಬರುತ್ತೆ ಈ ಥರದ್ದು ಚಿಕ್ಕದು. ನೋಡ್ರಿ ಹೆಂಗಿದಾವೆ, ಇದೆಲ್ಲ ಅಂಗಡಿಗಳು ಇಟ್ಕೊಂಡಿದ್ದಾರೆ ಚಿಕ್ಕವು. ತಲೆಗೆ ಹಾಕೋ ಟೋಪಿ, ಕಣ್ಣಿಗೆ ಹಾಕೋ ಚಸ್ಮಾ ಎಲ್ಲ ಸಿಗುತ್ತೆ. ಪ್ರತಿಯೊಂದು ಇಟ್ಟಿದ್ದಾರೆ ನೋಡಿ ಹೆಂಗೆ ಕಾಣಿಸ್ತಿದೆ. ತಿನ್ನೋಕ್ಕೆ ಫುಡ್ ಎಲ್ಲ ಸಿಗುತ್ತೆ, ಮೂರ್ತಿ ಗೀರ್ತಿ ಟೀಗಿ ಎಲ್ಲ ಸಿಗುತ್ತೆ. ಪಾವ್ ಬಡ, ವಡಪಾವ್ ಇಲ್ಲಿ ಮುಂಬೈಯಲ್ಲಿ ತುಂಬ ಫೇಮಸ್. ವಡಪಾವ್ ತಿನ್ನೋಕ್ಕೆ ಎಷ್ಟೊಂದು ಜನ ಬರ್ತಾರೆ. ಇಲ್ಲಿ ಬೇರೆ ಏನೋ ಟಿಕೆಟ್ ಇದ್ದಂಗೆ ಐತೆ, ನೋಡೋಣ ಗುರು. ಇಲ್ಲಿ ಟಿಕೆಟ್ ತಗೊಳ್ಳಿ, 5 ರೂಪಾಯಿ ಒಬ್ಬರಿಗೆ. ಟಿಕೆಟ್ ತಗೊಂಡ ನಂತರ ಇದೇ ರೋಡು, ಮುಂದೆ ಹೋಗೋಣ ಬನ್ನಿ. ಹಿಂಗೆ ಹೋಯ್ತು ಗುರು. ಬನ್ನಿ ಮತ್ತೆ ಬೆಟ್ಟ ಹತ್ತಾನ. ಮುಂದೆ ಬೆಟ್ಟ ಹತ್ತಕ್ಕೆ ಕಾಯ್ತಾ ಇದ್ದೀರಾ? ಬನ್ನಿ, ಬೆಟ್ಟ ಹತ್ತದೆ ನೋಡ್ರಿ. ಇಲ್ಲ ಅವರೇ ನೋಡಿ, ಇವರೇ ಇದೆ ಈ ಹಿಂದೆ ಬೆಟ್ಟ ಹತ್ಕೊಂಡು ಹೋಯ್ತಾ ಇರೋದು. ಇದೇನಿದು 500 ರೂಪಾಯಿ ಕುತ್ಕೊಂಡು ಇಲ್ಲಿ ನೋಡ್ರಿ. ಈಗ ಇದ್ರ ಮೇಲೆ ಕುತ್ಕೊಂಡು ಕರ್ಕೊಂಡು ಹೋಯ್ತಾರೆ. 500 ರೂಪಾಯಿ ಕೊಡ್ಬೇಕು. 500 ರೂಪಾಯಿ ಅಂತೆ ಹೊತ್ಕೊಂಡು ಹೋಯ್ತಾ ಇರ್ತಾರೆ ಮೇಲೆ. 2,000 ಹಾಕವ್ರ ಇವರು. 500 ಅಲ್ಲ 2,000 ಹಾಕಿದ್ದಾರೆ. ಅದ್ರ ಮೇಲೆ ಕುತ್ಕೊಂಡು ಕರ್ಕೊಂಡು ಹೋಯ್ತಾರೆ. ನೋಡ್ರಿ ಕಾಣಿಸ್ತೈತೆ ನೋಡ್ರಿ, ಇದೆ ಆ ಚೇರ್ ಮೇಲೆ ಕೂತ್ಕೊಂಡ್ರೆ ಕರ್ಕೊಂಡು ಹೋಯ್ತಾ ಇರ್ತಾರೆ. ಹಿಂಗೆ ಹೋಗ್ಬೇಕು ಮುಂದೆ ಹೋಯ್ತಾ ಗುರು. ಬೆಟ್ಟ ಹತ್ತುತ್ತಾ ಇದ್ದೀವಿ. ಮಧ್ಯ ಅಂಗಡಿಗಳೆಲ್ಲ ಸಿಗ್ತಾ ಇದ್ದಾವೆ ತಿನ್ನೋಕ್ಕೆ. ನೋಡ್ರಿ ತಿನ್ನೋಕ್ಕೆಲ್ಲ ಫುಡ್ ಏನೇನು ಹಾಕವ್ರು ನೋಡ್ರಿ. ಮಸಾಲೆ ದೋಸೆ, ಮಸಾಲೆ ಪಾವ್ ಬಜ್ಜಿ, ವಡಪಾವು, ಮಸಾಲ. ನೋಡ್ರಿ ಇವ್ರೆ ಅಂಗಡಿಯವರು. ಬಂದರೆ ಇಲ್ಲಿ ಕಡಿಮೆ ಅಂತಿಲ್ಲ, ದುಡ್ಡು ಜಾಸ್ತಿನೇ ಇಲ್ಲಿ. ಯಾಕಂದರೆ ಸಮುದ್ರದಿಂದ ಮುಂಬೈಯಿಂದ ಈ ಒಂದು ಸಮುದ್ರಯಾನ ಮಾಡ್ಕೊಂಡು ಇಲ್ಲಿ ತಂದು ಮಾರಬೇಕಂದ್ರೆ ಈ ಒಂದು ದೀಪಕ್ಕೆ ತುಂಬ ಕಷ್ಟ. ಹಾಗಾಗಿ ನೋಡ್ರಿ ಕಲ್ಲುಗಳು ನೋಡ್ರಿ ಹೆಂಗಿಟ್ಟವ್ರೆ. ಇವೆಲ್ಲ ಸಮುದ್ರದಿಂದ ಕಲ್ಲು, ಸಮುದ್ರದಲ್ಲಿ ಸಿಗುವಂಥ ಕಲ್ಲುಗಳು. ಮುಂಬೈನ ನಾಯಿ ಇಲ್ಲ ಐತೆ, ದೇವ್ರು ನಿಂಗೆ ಒಳ್ಳೇದು ಮಾಡ್ತದ. ಹೆದರ್ಕೊಂಡು ಒಯ್ತೈತೆ ಯಾಕೋ ನಮ್ಮ ನೋಡಿದ್ರಾನೆ. ಇಲ್ಲೊಂದು ಐತೆ ನೋಡ್ರಿ, ಇವ್ರ ತಮ್ಮ ಇದು ಅಣ್ಣ ಜೋಡಿಸ್ತವ್ರೆ ಅಂದರೆ ಬುಕ್ಸ್ ಎಲ್ಲ ಜೋಡಿಸ್ತವ್ರೆ. ಗಣೇಶ, ಲಾಡ್, ಶಿವ ಗುರು ಇರೋದು. ಬೆವರೆಲ್ಲ ಇಳಿತೈತೆ ನಮ್ದಂತ್ರ. ಇಲ್ಲಿ ನೋಡ್ರಿ ಬುಕ್ ತಗೊಂತವ್ರೆ. ಒಂದು ಬುಕ್ಕು 300 ರೂಪಾಯಿ ಹೇಳ್ತವ್ರೆ ಗುರು. ಇಲ್ಲಿ ನೀವು ಯಾವುದೇ ಐಟಮ್ ತಗೊಂಡ್ರು ಕಾಸ್ಟ್ಲಿ ಹೇಳ್ತಾರೆ, ಸಿಕ್ಕಾಪಟ್ಟೆ ದುಡ್ಡು ಹೇಳ್ತಾರೆ. ಹಾಗಾಗಿ ನೀವು ಬಂದರೆ ಬಾರ್ಗಿಂಗ್ ಮಾಡಲೇಬೇಕು. ಕೇವ್ಸ್ನ ಹತ್ತಕ್ಕೆ 20 ನಿಮಿಷ ಅಂತೂ ಬೇಕೇ ಬೇಕು. ಸಿಕ್ಕಾಪಟ್ಟೆ ಹೈಟಲ್ಲಿರೋದು, ಬೆಟ್ಟದ ಮೇಲೆ ಇರೋಂಥದ್ದು. ಬನ್ನಿ ಹತ್ತುತ್ತಾ ಇದ್ದೀವಿ ಆವಾಗಿಂದ. ಹೋಗೋಣ ಬನ್ನಿ. ಗುರು ಫೈನಲ್ ಆಗಿ ಈಗ ಬಂದ್ವಿ ಎಲಿಫೆಂಟ್ ಕೇವ್ಸ್ಗೆ. ನೋಡ್ರಿ ಫುಲ್ ಟಾಪಲ್ಲಿ ಹಿಂಗಿದೆ, ಕಾಣಿಸ್ತೈತಾ ಹಿಂಗಡೆ ಕೇವ್ಸ್ ಆಫ್ ಎಲಿಫೆಂಟ್. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್. ಎಲಿಫೆಂಟ್ ಗುಹೆಗೆ ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ಬನ್ನಿ ಆ ಗುಹೆನ ನೋಡೋಣ ಹೆಂಗಿದೆ ಒಳಗಡೆ ಅಂತೇಳಿ. ಸಮುದ್ರದಿಂದ ಮೇಲೆ ಹೋಗ್ತಾ ಬೆಟ್ಟದ ಮೇಲೆ ಹತ್ತಬೇಕು. ಒಂದು ಸ್ವಲ್ಪ ಬೆಟ್ಟ ಹತ್ತಿದ ನಂತರ ನಮಗೆ ಒಂದು ಈ ಕೇವ್ ಸಿಗುತ್ತೆ. ಆ ಕೇವ್ನ ನೋಡೋಕ್ಕೆ, ನಿಮಗೆ ತೋರ್ಸೋಕ್ಕೆ ಈ ಒಂದು ಸಾಹಸ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಕಲ್ಲಿಂದ ಕಟ್ಟಿದ್ದಾರೆ, ಒಳಗಡೆನೆ ಬೆಟ್ಟದ ಒಳಗಡೆನೆ ಕೆತ್ಬಿಟ್ಟಿದ್ದಾರಲ್ಲ. ನೋಡಿ ಹೆಂಗೆ ಕಾಣಿಸ್ತಿದೆ. ನೋಡ್ರಿ ಈ ಎಲಿಫೆಂಟ್ ಗುಹೆನ ಹೆಂಗೆ ಕಟ್ಟಿದ್ದಾರೆ ಅಂತಂದ್ರೆ, ಈ ಎಲಿಫೆಂಟ್ ಗುಹೆನ ಗುಹೆ ಒಳಗಡೆನೆ ಕೆತ್ಬಿಟ್ಟಿದ್ದಾರೆ. ಈ ಎಲಿಫೆಂಟ್ ಗುಹೆ ಈ ಥರ ಕಾಣಿಸುತ್ತೆ. ಒಳಗಡೆ ಹೋಗ್ತಾ ಕತ್ಲಿರೋದು. ಬನ್ನಿ ನೋಡೋಣ. ಈ ಕಲ್ಲು ನೋಡ್ರಿ ಯಾವ ಥರ ಕಟ್ಟಿದ್ದಾರೆ, ಹಳೆಯ ಕಾಲದ್ದು. ಈ ಒಂದು ಎಲಿಫೆಂಟ್ ಗುಹೆ, ಆನೆಯ ಗುಹೆ. ಗುರುವೇ ಎಲ್ಲ ಇಲ್ಲಿರುವಂಥ ಶಿವನ ಮೂರ್ತಿಗಳು ಏನಪ್ಪ ಅಂತಂದ್ರೆ
ಈ ಬ್ರಹ್ಮ ಮತ್ತು ವಿಷ್ಣು ಮಹೇಶ್ವರನ ಹೋಲ್ತವ. ಅಷ್ಟೆಲ್ಲ ಇಲ್ಲಿರುವಂಥ ಎಲ್ಲ ಕಂಬಗಳು ಹಾಗೆ ಶಿಲಾಮೂರ್ತಿಗಳು ಭಾಳಷ್ಟೆಲ್ಲ ಅಲ್ಲಲ್ಲಿ ಇದು ಮಾಡಿಬಿಟ್ರ, ಕಟ್ಟಾಗಿಬಿಟ್ಟವ. ಅವೆಲ್ಲ ಮುರಿದೋಗಿರೋ ಥರ ಈ ಮೂರ್ತಿಗಳೆಲ್ಲ. ಈ ಒಂದು ಎಲಿಫೆಂಟ್ ಹೆಸರು ಏನಪ್ಪ ಅಂದ್ರೆ ಪೋರ್ಚುಗೀಸರು ಈ ಹೆಸರನ್ನ ಎಲಿಫೆಂಟ್ ಅಂತ ಬದಲಿಸ್ತಾರೆ 1987ರಾಗ. ಎಲ್ಲ ಎಲಿಫೆಂಟ್ಗಳು 9ರಿಂದ 12ನೇ ಶತಮಾನದಾಗ ಶಿಲಾಹಾರ ರಾಜನ ಕಾಲ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಈ ಒಂದು ಪ್ರವಾಸಿಗರಿಗೆ ಮಹಾರಾಷ್ಟ್ರ ಬರೋಕ್ಕೆ ಈ ಒಂದು ಜಾಗನ ಸೌಂದರ್ಯ ಮತ್ತು ಸ್ವಚ್ಛತೆಗಳಿಂದ ಕಾಪಾಡಿಕೊಂಡು ಬಂದೈತೆ. ಗೇಟ್ ವೇ ಆಫ್ ಇಂಡಿಯಾದಿಂದ ಎಲಿಫೆಂಟ್ ಗುಹೆಗೆ ಲಾಂಚ್ಗಳ ಮೂಲಕ ಬರ್ತೀವಿ, ಹಡಗುಗಳ ಮೂಲಕ. ಶಿವನ ವಿಗ್ರಹಗಳನ್ನೆಲ್ಲ ಹೋಲ್ತವ. ನೋಡೋ ಮರಯ್ಯ ಒಳಗಡೆ ಹೆಂಗೈತಿದು, ಒಳಗಡೆನೆ ಶಿಲೆ ಥರ ಕೆತ್ತುಬಿಟ್ಟವ್ರೆ. ಏನು ಒಳಗಡೆ ಹೆಂಗೈತಪ್ಪ, ಭಯಂಕರವಾಗೈತೆ ನೋಡ್ರಿ. ಹಿಂದೆ ಹಿಂಗೆ ಕಾಣಿಸ್ತಿದೆ ನೋಡ್ರಿ, ಇದೇ ನೋಡ್ರಿ ಹಿಂದೆ ಒಳಗಡೆ ಒಂದು ಗುಹೆ ಥರ ಒಳಗಡೆ ಕೆತ್ತುಬಿಟ್ಟವ್ರೆ. ದೊಡ್ಡ ಬಂಡೆ, ಆ ಬಂಡೆ ಒಳಗಡೆನೆ ಕೆತ್ತವ್ರೆ. ಇಲ್ಲೊಂದಿದೆ ನೋಡಿ, ಅಲ್ಲೊಂದು ನೋಡಿದ್ವಿ, ಇಲ್ಲೊಂದು ನೋಡಿದ್ವಿ ನೋಡ್ರಿ. ಇದ್ರ ಒಳಗಡೆ ಹೋಗ್ತಾ ಇದ್ದೀನಿ ನಾನು. ಇಷ್ಟೇ ಇರೋದು ಜಾಗ, ಜಾಸ್ತಿ ಏನಿಲ್ಲ ಒಳಗೆ, ಇಷ್ಟೇ ಇರೋದು. ನೋಡ್ರಿ ಇಲ್ಲಿ ಪಾಚಿ ಕಟ್ಬಿಟ್ಟೈತೆ, ಎಲ್ಲ ಪಾಚಿ ಕಟ್ಬಿಟ್ಟೈತೆ, ಭಾಳ ಪಾಚಿ ಕಟ್ಟೈತೆ. ಹಂಗೆ ಕೆಳಗೆ ಒಂದು ಜಾರುತ್ತೆ, ನೋಡ್ಕೊಂಡು ಹೋಗ್ಬೇಕು ನಾವು. ನೋಡ್ರಿ ಹಂಗೆ ಹಿಂದೆ ಹೆಂಗೆ ಕಾಣಿಸ್ತಿದೆ ನೋಡ್ರಿ. ಒಳಗಡೆಯಿಂದ ನೀರು ಬಸೆ ಬರ್ತಾ ಇದೆ. ಇಲ್ಲಿ ನೀರು ಬಸೆ ಬರ್ತೈತೆ ಅಂದರೆ ಎಲ್ಲ ನೀರು ಬಸೆ ಬರ್ತೈತೆ. ಈ ಥರ ಇದೆ ನೋಡ್ರಿ ಒಳಗಡೆ. ಈ ಎಲಿಫೆಂಟ್ ಕೇವ್ ಹಿಂದ್ಗಡೆ ಈ ಥರ, ಇದ್ರೊಳಗಡೆ ಏನೂ ಇಲ್ಲ. ಒಂದು ಯಾವುದೋ ಒಂದು ಪುಟ್ಟಿ ಗುರು. ನಾವೀಗ ಇನ್ನೊಂದು ನೋಡೋಣ ಬರ್ರಿ. ನನ್ನ ಮುಂದೆ ಕಾಣಿಸಕತ್ತೈತೆ. ಅದೇನಪ್ಪ ಅಂತಂದ್ರೆ ಬೆಟ್ಟ ಐತೆ, ಬೆಟ್ಟದ ಸುತ್ತನೂ ಬರೀ ಈ ಥರದ್ದು ಇರೋಂಥದ್ದು. ಇದನ್ನು ಕಲ್ಲು ಏನೈತಲ್ಲ ಒಂದು ಮುರಿದೋಗಿದೆ ನೋಡಿ, ಸುತ್ತ ಬೆಟ್ಟ. ಆ ಬೆಟ್ಟದ ಒಳಗಡೆ ಕೊರೆದು ಇದೇನಪ್ಪ ಅಂತಂದರೆ ಈ ಥರ ಮಾಡಿ ಒಂದು ಒಳಗಡೆ ಶಿವನ ಮೂರ್ತಿ ಮಾಡಿರೋಂಥದ್ದು. ಅಷ್ಟೇ ಅಲ್ಲ, ಈ ಬೆಟ್ಟ ನಾವು ಸುತ್ತ ಒಂದು ಅರ್ಧ ಹೋದರೆ ಬರೀ ಈ ಥರದ್ದೇ ಕಾಣಿಸುತ್ತೆ ನೋಡ್ರಿ. ಒಳಗಡೆ ಬಾವಿ ಐತೆ ಅಂದ್ಕೊಂಡಿದ್ವಿ, ಬಾವಿ ಅಲ್ಲ, ಒಳಗಡೆ ಒಂದು ನೀರು ಕುಡಿಯೋಕ್ಕೆ ಸಂಗ್ರಹಣೆ ಮಾಡ್ತಾರಲ್ಲ ಆ ಥರದ್ದು ಒಂದು ಒಳಗಡೆ ಇದೆ. ಅದೇನೋ ನಾನು ಒಳಗಡೆ ಏನಾದರೂ ಐತೆ ಅಂದ್ಕೊಂಡಿದ್ದೆ, ಏನೂ ಇಲ್ಲ, ಅಷ್ಟೇ ಇರೋದು. ಏನಾದರೂ ವಿಗ್ರಹ ಐತೆ ಅಂದರೆ ಅಲ್ಲಿ ಮಾತ್ರ, ನಾನು ಮುಂಚೆ ತೋರಿಸ್ನಲ್ಲ ಅಲ್ಲಿ ಮಾತ್ರ ವಿಗ್ರಹ ಇರೋದು. ಇಲ್ಲೆಲ್ಲ ಒಂದೊಂದು ಈ ಥರ ಇದು ಮಾಡಿದ್ದಾರೆ. ಮೇಲೆ ನೋಡಿದ್ರೆ ಪೂರ್ತಿ ಬೆಟ್ಟದ ಮೇಲೆ ನಿಂತಿರೋದು, ಬೆಟ್ಟ ಮೇಲೆ ನಿಂತೈತೆ. ನಾವು ಅದ್ರ ಕೆಳಗಡೆ ಇದ್ದೀವಿ ನೋಡ್ರಿ, ಹಿಂಗೆ ಕಾಣಿಸ್ತದೆ ಒಳಗಡೆ ಕಲ್ಲು ಒಳಗಡೆ. ನಾವು ಈಗ ಯಾರು ಇರಲಾರ್ದಂಥ ಸ್ಥಳದಲ್ಲಿ ನಾವಿವಿ ನೋಡ್ರಿ. ಒಂದು ರೂಮ್ ಇದೆ ಒಳಗಡೆ, ಈ ಥರ ಬೆಟ್ಟದ ಒಳಗಡೆ ಗುಡ್ಡ, ನಾವೇನಂತೀವಿ ಅಂದ್ರೆ ಗುಡ್ಡ ಅಂತೀವಿ, ಅದ್ರೊಳಗಿವಿ ನಾವಿವಾಗ. ಈ ಥರ ಕಾಣಿಸುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನು ಸುತ್ತ ಈ ಥರ ನಾವು ಬೆಟ್ಟದ ಸುತ್ತ ಹಿಂಗೆ ದಾರಿ ಮಾಡಿದ್ದಾರೆ, ಹಿಂಗೆ ನಡ್ಕೊಂಡು ಹೋಗ್ಬೇಕಷ್ಟೇ ಸುತ್ತಲೂ ನೋಡ್ಕೊಂಡು. ಗುರು, ನೀವೇನಾದರೂ ಈ ಪ್ಲೇಸಿಗೆ ಬಂದರೆ ಈ ಥರದ್ದಾದಂಥ ಒಂದು ಸಖತ್ತ ನೋಡ್ಬೋದು, ಚೆನ್ನಾಗಿದೆ ನೋಡೋಕ್ಕೆ ಪ್ಲೇಸ್ ಇಲ್ಲಿ. ಅಷ್ಟೇ ಅಲ್ಲ, ಇಲ್ಲಿ ಗೈಡೂ ಸಿಗ್ತಾರೆ, ಮತ್ತು ಆ ಗೈಡು ಹೇಳ್ತಾರೆ ನಮಗೆ ಇದ್ರ ಬಗ್ಗೆ. ಆ ಗೈಡ್ ಏನು ಬೇಕಾಗಿಲ್ಲ ನಮಗೆ. ಇವಾಗ ನಾವು ಇದು ಲಾಸ್ಟ್ ನೋಡಿ, ಎಂಡ್ ಪಾಯಿಂಟ್ ನಿಮಗೆ ಕರ್ಕೊಂಬಂದಿರೋದು ಲಾಸ್ಟು. ಒಳಗಡೆ ಎಂಟ್ರಿ ಇಲ್ಲ, ಇದು ಲಾಸ್ಟು. ನಾವಿವಾಗ ಇಲ್ಲಿ ಲಾಸ್ಟಲ್ಲಿ ಜ್ಯೂಸ್ ಪಾಯಿಂಟ್ ಇದೆ, ಅಂದರೆ ಜ್ಯೂಸ್ ಕುಡಿಯೋಕ್ಕೆ ತಿನ್ನೋಕ್ಕೆ. ನಮಗೆ ಅಲ್ಲಿಂದ ಸಮುದ್ರಯಾನ ಮಾಡ್ಕೊಂಬಂದಿರ್ತೀವಿ, ಏನಾದರೂ ತಿನ್ನೋಕ್ಕೆ ಲಾಸ್ಟ್ ಪಾಯಿಂಟಲ್ಲಿ ಸಿಗುತ್ತೆ. ವ್ಯೂ ನೋಡ್ರಿ ಹೆಂಗೆ ಕಾಣಿಸ್ತಿದೆ, ಈ ವ್ಯೂ ಸಖತ್ತಾಗಿದೆ. ನೇಚರ್ ಅಂತ ವ್ಯೂ ಎಲ್ಲಿ ನೋಡ್ತೀವಿ ಗುರು, ಬೇರೆ ಎಲ್ಲ ವ್ಯೂ ಕಾಣಿಸುತ್ತೆ. ಆದರೆ ಈ ಒಂದು ಏನು ಬೆಟ್ಟ ಐತಲ್ಲ ಎಲಿಫೆಂಟ್ ಕೇವ್ಸ್ ಹತ್ರ, ಇಲ್ಲಿ ಭೇಟಿ ನೀಡ್ತಾನೆ ಇರ್ತಾರೆ. ಬೇರೆ ದೇಶವರು ಸಹ ಇಲ್ಲಿಗೆ ಬರ್ತಾರೆ, ನೋಡ್ತಾರೆ. ಫಾರಿನ್ಸ್ ಎಲ್ಲ ಇಲ್ಲಿನ ವಿಶೇಷತೆಯನ್ನು ತಿಳ್ಕೊತಾರೆ. ಇದು ಒಂದು ದ್ವೀಪ ಆಗಿರೋದ್ರಿಂದ ನಾವು ಈ ಒಂದು ದ್ವೀಪಕ್ಕೆ ಬಂದಿದ್ದೀವಿ. ಮತ್ತು ಈ ಗುಹೆಗಳೇನಪ್ಪ ಅಂದ್ರೆ 60,000 ಚದರ ಒಳಗಡೆ ವಿಸ್ತೀರ್ಣ ಹೊಂದದ, ಅಂದ್ರೆ ಆ ಜಾಗ ಒಳಗಡೆ ಅಷ್ಟು ಇದು ಮಾಡೈತೆ. ಮತ್ತು ಗುಹೆಗಳು ಅದ್ಭುತವಾಗಿ 3 ಪ್ರವೇಶ ದ್ವಾರಗಳು, ಈ ಥರವಾದಂಥ ಒಂದು 3 ಪ್ರವೇಶ ದ್ವಾರಗಳನ್ನು ಹೋಗೋಕೆ ಮಾಡಿರೋಂಥದ್ದು. ಇದು ಬಂಡೆಯಿಂದಲೇ ಗುಹೆಗಳನ್ನ ಕೊರೆದಿರೋಂಥದ್ದು. ಅಷ್ಟೇ ಅಲ್ಲ, ಇದು ದೊಡ್ಡದಾಗಿ ಆಕೃತಿಗಳು ಇಂದ ಮತ್ತು ಕಂಬಗಳು ಏನಪ್ಪ ಅಂದ್ರೆ ಸುಂದರವಾಗಿ ಕಾಣಿಸ್ತದ. ಗುರು ನೋಡಿದ್ರಲ್ಲ ಎಲಿಫೆಂಟ್ ಕೇವ್ಸ್ನ, ಇವಾಗ ಅದರೊಳಗಡೆ ಇರೋಂಥದ್ದು ಇತಿಹಾಸನ ಹೇಳ್ತೀನಿ, ಹಂಗೆ ಕೇಳ್ರಿ. ಆ ಇತಿಹಾಸ ನನಗೆ ಗೊತ್ತಿಲ್ಲ.